ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದೀಪಾ ರಾಣಿ ಶೇಖರ್ ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸಿಂದ ಲವ್, ಲೈಟ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್. ನಾನು ನಿಮಗೆ ಹೇಳಿದ್ದೆ, ನೆಗಡಿ, ಕೆಮ್ಮು ಮತ್ತು ಗಂಟಲು ನೋವಿನಿಂದ ಅತಿ ಶೀಘ್ರದಲ್ಲಿ ಹೊರಬರೋದಕ್ಕೆ ಒಂದು ಪರಿಹಾರನ ಕೊಡ್ತೀನಿ ಅಂತ. ಈಗ ನಾನು ಅದನ್ನು ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್. ಸ್ವಿಚ್ ನಂಬರ್ ದೇಹದ ಎಡಗಡೆ ಬರ್ಕೊಳ್ಳಿ. 19999999. ಐ ರಿಪೀಟ್, 199999. 6 ಸತಿ ಬರುತ್ತೆ 9. ಇದನ್ನು ಬರ್ಕೊಳ್ಳಿ ಹಾಗೂ ತುಂಬ ಸತಿ ಚಾಂಟ್ ಮಾಡಿ. ಗಂಟಲು ನೋವು, ನೆಗಡಿ, ಕೆಮ್ಮಿನಿಂದ ದೂರ ಬಂದು ಆರೋಗ್ಯದಿಂದ ಆನಂದದಿಂದ ಇರಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ಜಾಯ್ನಿಂಗ್ ಮೀ. ನಾನು ನಿಮ್ಮ ದೀಪಾ ರಾಣಿ ಶೇಖರ್ ಟ್ರಾನ್ಸ್ಫಾರ್ಮ್ ಲೈಫ್ ಪ್ರೋಗ್ರಾಮ್ಸಿಂದ ಲವ್, ಲೈಟ್ ಆ್ಯಂಡ್ ಗ್ರ್ಯಾಟಿಟ್ಯೂಡ್.